ಇಲ್ಲ ನೋನಿಂದ ಹೇಳ್ತಾ ಇದ್ದೀವಿ ನಮ್ಮ ಏರಿಯಾ ಡೆವಲಪ್ಮೆಂಟ್ ಆಗಿಲ್ಲ ಇವಾಗ ನಮ್ಮ ಹಾರ್ಟ್ ಆಫ್ ದ ಸಿಟಿ ಬ್ಯಾಂಗ್ಳೂರಲ್ಲಿ ಅದೇ ಇನ್ನೂ ಇಂಪ್ರೂವ್ಮೆಂಟ್ ಇಲ್ಲ ಅಂದರೆ ಹೇಗೆ ಎಸ್ ಸರ್ ತಮ್ಮ ಹೆಸರು ಜಯರಾಮ್ ಅಂತ ಸರ್ ಜಯರಾಮ್ ಏನು ಬಿಜೆಪಿ ಕಾರ್ಯಕರ್ತರು ಸಹಜಲ್ಲಿ ಪಿ ಸಿ ಮೋಹನ್ ಅವ್ರು ಕಂಟೆಸ್ಟ್ ಮಾಡ್ತೀರಿ ಈ ಕ್ಷೇತ್ರ ಬಿಜೆಪಿ ತೆಕ್ಕೆಗೆ ಹೋಗ್ಲಿಲ್ಲ ಬಹಳ ಹಿಂದಿಂದ ಈ ಸರ್ ಬಹಳ ವಿಶ್ವಾಸದಲ್ಲಿ ನೀವೆಲ್ಲ ಇದ್ದೀರಿ ಸಾಧ್ಯನಾ ಈ ಸರಿ ಖಂಡಿತ ಸರ್ ನಮ್ಮ ಸಪೋರ್ಟ್ ಎಲ್ಲ ಇವಾಗ ಸಪ್ತಗಿರಿಗೆ ಹುಡುಗರಿಗೆ ತುಂಬ ವರ್ಕ್ ಮಾಡ್ತಾ ಇದ್ದೀವಿ ಇವಾಗ 23 ವರ್ಷದಿಂದ ಏರ್ ನಡ್ಕೊಂಡು ಬರ್ತಾ ಇದ್ದಾರೆ ಅವರು ಅವರಿಂದ ಇವಾಗ ನೆಕ್ಸ್ಟ್ ಸಪ್ತಗಿರಿ ಗೌಡರಿಗೆ ಗೆಲ್ಲಬೇಕು ಅಂತ ನಮ್ಮದು ಆಶಯ ಸರ್ ಯಾವ ಕಾರಣಕ್ಕೆ ಬಿಜೆಪಿ ಅಂತನ ಸಪ್ತಗಿರಿ ಗೌಡ ಅಂತನ ಬಿಜೆಪಿ ಅಂತಲ್ಲ ಸರ್ ಮೈನ್ ಇವಾಗ ನಮ್ಮ ಏರಿಯಾ ಡೆವಲಪ್ಮೆಂಟ್ ಆಗಿಲ್ಲ ಗಾಂಧಿನಗರ ಕ್ಷೇತ್ರ ಏನಿದೆ 23 ವರ್ಷದಿಂದ ಹೌರಾಗಿದೆ ಸ್ಲಮ್ಮು ಸ್ಲಮ್ಮಾಗೆ ಇದೆ ಬಡವರು ಬಡವರಾಗೆ ಇದ್ದಾರೆ ಬಡವರಿಗೆ ಯಾವುದೇ ಒಂದು ಫೆಸಿಲಿಟೀಸ್ ಇಲ್ಲ ಕೆಳಗಡೆ ಡೌನಲ್ಲಿ ಹೋದರೆ ಒಂದು ಬಾತ್ರೂಮ್ ಫೆಸಿಲಿಟೀಸ್ ಇಲ್ಲ ಬಾತ್ರೂಮ್ ಡೋರ್ಸ್ ಇಲ್ಲ ಒಂದು ಚೂರು ಡೆವಲಪ್ಮೆಂಟ್ಸ್ ಇಲ್ಲ ಒಂದು ಲೈಬ್ರರಿ ಇಲ್ಲ ಒಂದು ಒಳ್ಳೆ ಪಬ್ಲಿಕ್ ಸ್ಕೂಲ್ ಇಲ್ಲ ಸರ್ ರೀಸೆಂಟು ಮಾತಾಡಿಸ್ಬೇಕಾದ್ರೆ ಸಪ್ತಗಿರಿ ಗೌಡರನ್ನ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಬಂದು ಅವೆಲ್ಲ ಚೆಕ್ ಮಾಡ್ತೀವಿ ಅಂದ್ರೆ ಸಾಧ್ಯ ಆಗಲಿಲ್ಲ ಅಗೇನ್ ಮತ್ತೆ ಇಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂಬಂಧಪಟ್ಟ ಮಾತಾಡ್ತಿದ್ದೀನಿ ಬಿಕಾಸ್ ಈ ಸಾರಿ ಹೇಳ್ತಾರೆ ದಿನೇಶ್ ಪಬ್ಲಿಕ್ ಆಗಿ ಕಾರ್ಯಕರ್ತರಲ್ಲ ಸರ್ ಜನರಲ್ ಪಬ್ಲಿಕ್ ಆಗಿ ಹೇಳ್ತಾ ಇದ್ದೀವಿ ಬರೀ ಬಿಜೆಪಿ ಕಾರ್ಯಕರ್ತರು ಅಂತಲ್ಲ ಜನರಲ್ ಪಬ್ಲಿಕ್ ಪಬ್ಲಿಕ್ ಕಡೆಯಿಂದ ಮಾತಾಡ್ತಿರೋ ಸರ್ ಮೈನ್ ಮೈನ್ ತುಂಬ ನೋಡಿ ಬಡವರು ಬಡವರಾಗೇ ಇದ್ದಾರೆ ಬಡವ್ರಿಗೆ ಏನಾದರೂ ಫೆಸಿಲಿಟೀಸ್ ಅಲ್ಲ ಅವ್ರು ಕಷ್ಟಪಟ್ಟು ತಿನ್ನೋದಕ್ಕೆ ಏನಾದರೂ ದುಡ್ಡು ಬೇಕು ಒಂದು ನಿರುದ್ಯೋಗಿಗಳು ಸಿಕ್ಕಾಪಡೆ ಇದ್ದಾರೆ ಇವಾಗ ನೀವು ಸುಮ್ಮನೆ ಸುಮ್ಮನೆ ಸಂಜೆ ನೋಡಿದ್ರೆ ಹುಡುಗರು ಸುತ್ತಾಡ್ತಾ ಇರ್ತಾರೆ ನಿರುದ್ಯೋಗಿ ಸಮಸ್ಯೆ ಹೋಗ್ಲಾಡ್ಸೇ ಇಲ್ಲ ಶಾಸ್ತ್ರಕ್ಕೆ ಏನು ಯೂಸ್ ಇದೆ ಸರ್ ಎಸ್ ಬಹಳ ಚಿಕ್ಕ ಕ್ಷೇತ್ರ ಇಲ್ಲ ನೋನಿಂದ ಹೇಳ್ತಾ ಇದ್ದೀವಿ ನಮ್ಮ ಏರಿಯಾ ಡೆವಲಪ್ಮೆಂಟ್ ಆಗಿಲ್ಲ ಇವಾಗ ಬಂದಿರೋ ಇವಾಗ ಇದು ಗೋವಿಂದ ರಾಜನಗರು ಆ ಕಡೆ ಎಲ್ಲ ಫುಲ್ಲು ಹೆಬ್ಬಾಳ ಕ್ಷೇತ್ರ ಆಗಿರ್ಬೋದು ಸುಮಾರು ಇಂಪ್ರೂವ್ಮೆಂಟ್ ಇದೆ ನಮ್ಮ ಹಾರ್ಟ್ ಆಫ್ ದ ಸಿಟಿ ಬ್ಯಾಂಗ್ಳೂರಲ್ಲಿ ಅದೇ ಇನ್ನೂ ಇಂಪ್ರೂವ್ಮೆಂಟ್ ಇಲ್ಲ ಅಂದರೆ ಹೇಗೆ ಎಸ್ ಅದೇ ಹೇಳಿದು ವಿಧಾನಸೌಧದಿಂದ 5 ಕಿಲೋಮೀಟರ್ ಇಲ್ಲ ಕ್ಷೇತ್ರ ಭಾಳ ಹತ್ರ ಇರೋ ಕ್ಷೇತ್ರ ಹಿಂಗೆ ದಾಟಿದ್ರೆ ವಿಧಾನಸೌಧ ದಾಟಿದ್ರೆ ಕ್ಷೇತ್ರ ಬರುತ್ತೆ ತೊಳಪ ಕ್ಷೇತ್ರಕ್ಕೆ ಹೋಗೋಕ್ಕಾಗಲ್ಲ ಅಂತೇನಿಲ್ಲ ಇತ್ತ ಕಡೆ ಮಲ್ಲೇಶ್ವರಮ್ಮು ಕ್ಷೇತ್ರ ಸಿಗುತ್ತೆ ನಿಮ್ಗೆ ಹತ್ತ ಕಡೆ ರಾಜಾಜಿನಗರ ಕೂಡ ಸಿಗುತ್ತೆ ಹಂಗೆ ಅಕ್ಕಪಕ್ಕ ಕ್ಷೇತ್ರಗಳು ನೋಡಿದಾಗ ಅವೆಲ್ಲ ಅಭಿವೃದ್ಧಿ ಆಗಿದೆ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಲಿಲ್ಲ ಇದಕ್ಕೆಲ್ಲ ಕಾರಣ ಯಾರು ಅಂತ ಸರ್ ಇದೆಲ್ಲ ಕಾರಣ ಇರೋದು ಬಂದು ನಮಗೆ ದಿನೇಶ್ ಗುಂಡ್ರವೆ ಸರ್ ಅವರು ಅವ್ರಿವಾಗ ಶಾಸ್ತ್ರಾಕಿದ್ದು ಅವರೇ ಕೆಲಸ ಎಲ್ಲ ಮಾಡಿಸ್ಬೇಕಾಗಿತ್ತು 99ರಿಂದ ಸರಿ ಸುಮಾರು 24-25 ವರ್ಷದಿಂದ MLA ಆಗವರೆ ಭಾಳ ಸರ್ ಮಿನಿಸ್ಟರ್ ಆಗವರೆ KPCC ಅಧ್ಯಕ್ಷರಾಗವರೆ ಎಡವಟ್ ಆಗಿರೋ CM ಮೆಟೀರಿಯಲ್ ಅಂತ ಬೇರೆ ಚರ್ಚೆ ಆಗೋದು ಬಟ್ ದಿನೇಶ್ ಗುಂಡೂರಾವ್ ಗಾಂಧಿನಗರಕ್ಕೇನು ಮಾಡಲಿಲ್ಲ ಗಾಂಧಿನಗರ ಜನಗಳಿಗೇನೂ ಮಾಡಲಿಲ್ಲ ಇನ್ನೂ ಡೋರ್ ಇಲ್ಲದಿರೋ ಬಾತ್ರೂಮ್ಗಳು ಇಡೀ ದೇಶಕ್ಕೆ ಸ್ವಚ್ಛ ಭಾರತ್ ಅಂತ ನರೇಂದ್ರ ಮೋದಿ ಕೊಡ್ತಾರೆ ಇಲ್ಲಿ ಗಾಂಧಿನಗರ ಕ್ಷೇತ್ರದ ದಿನೇಶ್ ಗುಂಡೂರಾವ್ ಕ್ಷೇತ್ರದಲ್ಲಿ ಕರೆಕ್ಟಾಗಿ ಬಾತ್ರೂಮ್ ಟಾಯ್ಲೆಟ್ಗಳಿಲ್ಲ ವ್ಯವಸ್ಥೆ ಇಲ್ಲ ಅನ್ನೋದನ್ನ ಪಟ್ಟಿ ಹೇಳ್ತಾರೆ ಬಟ್ ಬಿಜೆಪಿ ಕಾರ್ಯಕರ್ತರು ವಿಶ್ವಾಸ ವ್ಯಕ್ತಪಡಿಸ್ತಾರೆ ನಾವು ಗೆಲ್ತೀವಿ ಅಂತ ಸಪ್ತಗಿರಿ ಗೌಡರು ರಾಜಕಾರಣದಿಂದಲೇ ಅವರೇ ಯುವ ಮೋರ್ಚಾದಲ್ಲಿ ಭಾಳಷ್ಟು ಕೆಲಸ ಮಾಡಿದ್ರು ಕಳೆದ ಬಾರಿ ಕಡಿಮೆ ಹೋಟೆಲ್ ಸೋತಿದ್ರು ಜೊತೆಗೆ ಅವ್ರ ತಂದೆ ಕೂಡ MLC ಮಿನಿಸ್ಟರ್ ಎಲ್ಲ ಆಗಿದ್ದವರು ಸಪ್ತಗಿರಿ ಗೌಡರು ಎಜುಕೇಟೆಡು ವಿಷನ್ ಇದೆ ಏನು ಮಾಡಬೇಕು ಅಂತ ಗೊತ್ತಿದೆ ಸಾಫ್ಟು ಹಾಗೆ ಸ್ಮಾರ್ಟ್ ಕೂಡ ಹೌದು ಏನು ಮಾಡ್ತಾರೆ ಅಂತ ಕಾದು ನೋಡಬೇಕು ಫೈನಲಿ ಎಷ್ಟು ಹೋಟೆಲ್ ಗೆಲ್ತೀರಿ ಕಡಿಮೆ ಅಂದ್ರೆ 10-15,000 ಸರ್ ಖಂಡಿತ ಗೆಲ್ತಾರೆ ಸರ್ ಖಂಡಿತ ಸರ್ ನೋಡಿಬೇಕು ನೆಕ್ಸ್ಟ್ ನೀವು ನನ್ನೇ ಬಂದಿ ಮೀಟ್ ಮಾಡಿ ಸರ್ ಇವತ್ತು ನಾನು ಮಾತಾಡ್ತಾವನಿ ಬಹಿರಂಗ ಪ್ರಚಾರ ಅಂತ್ಯ ಆಗ್ತಾ ಇತ್ತು ಇವತ್ತು ಇನ್ನು ಕೆಲವೇ ಹೊತ್ತಲ್ಲಿ ಬಹಿರಂಗ ಪ್ರಚಾರ ಆಮೇಲೆ ಮನೆ ಓಟ್ ಕೇಳ್ತಾರೆ ಓ ಮೇ 10 ವೋಟಿಂಗ್ ಇದೆ 13 ಕೌಂಟಿಂಗ್ ಇದೆ ಭಾಳ ವಿಶ್ವಾಸ ನಂಗೂ ಏನು ದೂರ ಇಲ್ಲ ಬರ್ತೀನಿ ಇಲ್ಲ ಮಾತಾಡ್ಸೋಕ್ಕೆ ಬಿಡಲ್ಲ ಏನೇ ವೀಕ್ಷಕರ ಯೋಗ್ಯರಿಗೆ ಓಟ್ ಹಾಕಿ ಅಯೋಗ್ಯರಿಗೆ ಓಟ್ ಹಾಕ್ಬೇಡಿ ಖಂಡಿತ ಯಾರು ಕೆಲಸ ಮಾಡ್ತಾರೆ ನಾನು ಈಗ ಜಾಗಕ್ಕೆ ಅಂತಲ್ಲ 224 ಕಪ್ಲೈ ಆಗತ್ತಿದ್ದು ಪಕ್ಷ ಜಾತಿ ಧರ್ಮ ನೋಡೋದಕ್ಕಿಂತ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಓಟ್ ಹಾಕಿ ಅಂತ ಮತ್ತೊಮ್ಮೆ ಅಪೀಲ್ ಮಾಡ್ತಾ ಎಲ್ಲ ಸರಿ ಇಲ್ಲ ಅನ್ಸರ್ ನೋಟ್ ಆಗೋ ಆಪ್ಷನ್ ಐತೆ ಓಟ್ ಹಾಕಿ ಅದು ಎಲ್ಲ ಕ್ಷೇತ್ರಕ್ಕೆ ಅನ್ವಯ ಬಟ್ ಈ ಕ್ಷೇತ್ರದಲ್ಲಿ ಇವ್ರು ಹೇಳ್ತಾರೆ ದಿನೇಶ್ ಗುಂಡೂರಾವ್ 25 ವರ್ಷದಿಂದ MLA ಮಿನಿಸ್ಟರ್ ಎಲ್ಲ ಆಗವ್ರೆ ಏನೂ ಮಾಡಲಿಲ್ಲ ನಮಗೆ ಅಂತ